ಕಾವ್ಯಭಾಗದ ಮೂರನೇ ಕಾವ್ಯ ಪೆರ್ಮೆಯ ಬಿಟ್ಟು ನಿರ್ಮಲಮತಿಯಾಗು, ಅಂದರೆ ಅಹಂಕಾರವನ್ನು ಬಿಟ್ಟು ಒಳ್ಳೆಯ ಮನಸ್ಸುಳ್ಳವನಾಗು. ಇದನ್ನು ಬರೆದವರು ಸಂಚಿ ಹೊನ್ನಮ್ಮ. ಈ ಪದ್ಯದ ಸಾರಾಂಶವೇನೆಂದರೆ, ಬಹಳ ಹಿಂದೆ ಕೌಶಿಕನೆಂಬ ಬ್ರಾಹ್ಮಣನಿದ್ದನು. ಅವನು ಒಳ್ಳೆಯ ಮಹಮಾನ್ವಿತನೆನಿಸಿದ ಒಬ್ಬ ಋಷಿಯಾಗಿದ್ದು ವೇದಗಳೆಲ್ಲವನ್ನು ಪೂರ್ಣವಾಗಿ ಓದಿ ತಿಳಿದುಕೊಂಡಿರುವನಂತವನು. ಲೋಕದ ಎಲ್ಲ ಧರ್ಮಗಳ ತತ್ವವನ್ನು ತಿಳಿದು ಅವುಗಳನ್ನು ಆಚರಣೆಗೆ ತಂದ ಸರ್ವಶ್ರೇಷ್ಠ ಋಷಿಯಾಗಿದ್ದನು. ಈಗಿದ್ದಂತಹ ಕೌಶಿಕ ಮುನಿ ಕಾಡಿನ ಮಧ್ಯೆ ಬರುವಾಗ ಬಳಲಿ ಬಾಯಾರಿಕೆಯಾಗಿ ಒಂದು ಮರದ ಕೆಳಗೆ ಬಂದು ನಿಂತನು. ಆ ಮರದ ನೆರಳಲ್ಲಿ ನಿಂತಾಗ ಆ ಸಂದರ್ಭದಲ್ಲಿ ಪಾರಿವಾಳ ಅಥವಾ ಬಾಲಕ ಪಕ್ಷಿಯ ರಚಿಕೊಳ್ಳುವುದು ಅವನ ಕಿವಿಗೆ ಬಿತ್ತು. ಇದನ್ನು ಕೇಳಿಸಿಕೊಳ್ಳಲಾಗದೆ ಪಾರಿವಾಳ ಕೂಗುತ್ತಿದ್ದ ಕಡೆಗೆ ತನ್ನ ಕ್ರೂರ ದೃಷ್ಟಿಯಿಂದ ನೋಡಿದಾಗ ಪಾರಿವಾಳ ಅವನ ಕ್ರೂರ ದೃಷ್ಟಿಗೆ ತನ್ನ ಪ್ರಾಣವನ್ನೇ ತ್ಯಜಿಸಿತು. ಹೀಗೆ ಬಿದ್ದಂತಹ ಪಾರಿವಾಳವನ್ನು ನೋಡಿ ತನ್ನ ತಪಸ್ಸಿಗೆ ಸಮನಾದ ತಪಸ್ಸಿಲ್ಲ ಎಂದು ಗರ್ವದಿಂದ ತಿಳಿದುಕೊಂಡ. ನಂತರ ಊರೊಳಗೆ ಪ್ರವೇಶ ಮಾಡಿದ. ಹಸಿವಾದ್ದರಿಂದ ಒಂದು ಮನೆಯ ಬಾಗಿಲಲ್ಲಿ ನಿಂತು ತನಗೆ ಹಸಿವಾಗಿದೆ, ಆದ್ದರಿಂದ ಊಟ ಹಾಕುವಂತೆ ಕೇಳಿದನು. ಆಗ ಮನೆಯ ಯಜಮಾನಿ ಅವನನ್ನು ಮನೆಯೊಳಗೆ ಬರಮಾಡಿಕೊಂಡು ಕುಳಿತುಕೊಳ್ಳಲು ಹೇಳಿದಳು. ಮನೆಯ ಯಜಮಾನಿಯ ಹೆಸರು ಏಕಪತ್ನಿ. ಹೀಗೆ ಕುಳಿತುಕೊಳ್ಳಲು ಹೇಳಿ ಒಳಗೆ ಹೋದಳು. ಏಕಪತ್ನಿಗೆ ತನ್ನ ಗಂಡ ಎದುರಾದನು. ಆಗ ಬಂದಂತಹ ಬ್ರಾಹ್ಮಣ ಅತಿಥಿಯನ್ನು ಮರೆತು ತನ್ನ ಗಂಡನ ಸೇವೆಯಲ್ಲಿಯೇ ತೊಡಗಿದಳು. ಸ್ವಲ್ಪ ಸಮಯ ಕಳೆದ ನಂತರ ಬ್ರಾಹ್ಮಣನ ನೆನಪಾಗಿ ಬ್ರಾಹ್ಮಣ ಕೋಪಿಸಿಕೊಂಡಿರುವನೆಂದು ತಿಳಿದು ಹೊರಬಂದು, ಅಯ್ಯ ಬ್ರಾಹ್ಮಣ ಶ್ರೇಷ್ಠ, ನನ್ನನ್ನು ಕ್ಷಮಿಸಿಬಿಡು, ತನ್ನ ಪತಿ ಸೇವೆ ಮಾಡುವುದು ತಮ್ಮನ್ನು ಮರೆತು ಬಿಟ್ಟೆ ಎಂದಳು. ಆಗ ಕೌಶಿಕ ಮುನಿ, ನಿನಗೆ ಬ್ರಾಹ್ಮಣರಿಗಿಂತ ನಿನ್ನ ಗಂಡನೇ ದೊಡ್ಡವನಾದನು, ಮಹಾಗರ್ವಿ ನೀನು, ಅಂದರೆ ಮಹಾ ಕೊಬ್ಬುಳ್ಳವಳು ನೀನು, ನನ್ನ ಕೋಪ ನಿನಗೆ ತಿಳಿದಿಲ್ಲ, ಒಬ್ಬ ಗೃಹಸ್ಥೆಯಾಗಿದ್ದು ಹೀಗೆ ಬ್ರಾಹ್ಮಣರನ್ನು ತಿರಸ್ಕರಿಸಬಾರದು, ಬ್ರಾಹ್ಮಣರು ಬೆಂಕಿಯ ಹಾಗೆ ಇಡೀ ಭೂಲೋಕವನ್ನೇ ಸುಡಬಲ್ಲರು ಎಂದು ಅವಳಿಗೆ ಹೇಳಿದನು. ಬ್ರಾಹ್ಮಣನ ಮಾತಿಗೆ ಪ್ರತಿಕ್ರಿಯೆಯಾಗಿ ಏಕಪತ್ನಿ ಅವನನ್ನು ಕುರಿತು, ಕಾಡಿನಲ್ಲಿ ಪಾರಿವಾಳ ಎಂಬ ಪಕ್ಷಿಯನ್ನು ಕೊಂದು ಬಂದಿರುವುದನ್ನು ನಾನು ಬಲ್ಲೆ, ನಾನು ಎಂದಿಗೂ ಬ್ರಾಹ್ಮಣರನ್ನು ತಿರಸ್ಕರಿಸುವುದಿಲ್ಲ, ತಡವಾಗಿದ್ದಕ್ಕೆ ನನ್ನನ್ನು ಕ್ಷಮಿಸಿ, ನಾನು ನನ್ನ ಗಂಡನನ್ನು ದೇವರೆಂದು ತಿಳಿದು ಉಪಚಾರ ಮಾಡತಕ್ಕವಳು ಎಂದು ಹೇಳಿ ಮುಂದೆ ಪ್ರಾತಿವ್ರತೆಯರ ಕಥೆಯನ್ನು ಹೇಳುತ್ತಾಳೆ. ಹಿಂದೆ ತ್ರಿಮೂರ್ತಿಗಳ ಅಸೂಯೆಯನ್ನು ಪರೀಕ್ಷಿಸಲು ಬಂದಾಗ ಅವಳು ಪ್ರೋಕ್ಷಿಸಿದ ಜಲದಿಂದ ಬ್ರಹ್ಮ ವಿಷ್ಣು ಮಹೇಶ್ವರರು ಮಕ್ಕಳಾಗುತ್ತಾರೆ. ರಾಮ ತನ್ನ ಹೆಂಡತಿ ಸೀತೆಯನ್ನು ರಾವಣನ ವಶದಿಂದ ಕರೆದು ತಂದಾಗ ಅವಳ ಮೇಲಿನ ಅನುಮಾನದಿಂದ ಅಗ್ನಿ ಪ್ರವೇಶ ಮಾಡಬೇಕೆಂದನು. ಸೀತೆ ಅದೇ ರೀತಿ ಅಗ್ನಿ ಪ್ರವೇಶ ಮಾಡಿದಳು. ಅವಳ ಪಾತಿವ್ರತೆಯ ಫಲದಿಂದ ಅಗ್ನಿ ಶಮನವಾಯಿತು. ತ್ರಿಪುರದ ಪತ್ನಿಯರು ಸಚ್ಚಾರಿತ್ರದವರಾಗಿದ್ದು ಈಶ್ವರನ ಸಾಹಸಕ್ಕೆ ಹೆದರದೆ ಹಲವು ದಿನಗಳ ಕಾಲ ಪ್ರತಿಭಟಿಸಿ ದೇಶವನ್ನೇ ರಕ್ಷಿಸಿದರು. ಸಾತ್ವಿಯರ ಪಾತಿವ್ರತ್ಯ ಅರಣ್ಯದಲ್ಲಿ ವಾಸ ಮಾಡುವ ಪ್ರತನಿಷ್ಠೆಯಾಗಿ ಮಾಡುವ ಘೋರವಾದ ತಪಸ್ಸಿಗೂ ಸಹ ಸರಿಯಾಗಲಾರದು ಎಂದು ಸ್ವತಃ ಬ್ರಹ್ಮನೇ ಅಗಸ್ತ್ಯರಿಗೆ ಹೇಳಿದ್ದಾನೆ ಎಂದು ಏಕಪತ್ನಿ ಪಾತಿವ್ರತೆಯನ್ನು ಕುರಿತು ಕೌಶಿಕ ಬ್ರಾಹ್ಮಣನಿಗೆ ತಿಳಿ ಹೇಳಿದಳು. ನೀನು ಧರ್ಮ ಮಾರ್ಗವನ್ನು ಅನುಸರಿಸುವುದಾದರೆ ಈಗಲೇ ನಿನ್ನ ಅಹಂಕಾರವನ್ನು ಬಿಟ್ಟು ಶುದ್ಧ ಮನಸ್ಸಿನಿಂದ ಮಿಥಿಲ ಪಟ್ಟಣದಲ್ಲಿರುವ ಧರ್ಮವ್ಯಾಧನ ಬಳಿಗೆ ಹೋಗು ಎಂದಳು. ಹೀಗೆ ಹೇಳಿದ ಏಕಪತ್ನಿಯ ಮಾತುಗಳನ್ನು ಕೌಶಿಕ ಬ್ರಾಹ್ಮಣ ಮನಸ್ಸಿಗೆ ತಂದುಕೊಂಡು ಅವಳ ಪಾದಗಳಿಗೆ ನಮಸ್ಕರಿಸಿ ಅಲ್ಲಿಂದ ಮಿಥಿಲೆಗೆ ತೆರಳಿದನು. ಅಂದಿಗೆ ಅವನ ಅಹಂಕಾರ ಕಳೆಯಿತು. ಇದು ಈ ಪದ್ಯದ ಸಾರಾಂಶವಾಗಿದೆ.